ನಾವು 5 ವರ್ಷದಿಂದ ವಿಜಯ ರಾಘವೇಂದ್ರ ಅವರು ಡೈವರು, ಸ್ಕೂಲ್ ಮಗು ಮಗನ್ನ ಸ್ಕೂಲಿಂದ ಕರ್ಕೊಂಡು ಹೋಗೋದು ಕರ್ಕೊಂಬರೋದು ಎಲ್ಲ ನಾನೇ ಮಾಡ್ತಾ ಇದ್ದಿದ್ದು. ನಾವು 3 ದಿವಸ ನೆನ್ನೆ ಮೊನ್ನೆ ಎಲ್ಲ ರಜಾ, ನಾವೆಲ್ಲ ಬಂದಿಲ್ಲ. ಈಗ ಬೆಳಗ್ಗೆ ಸ್ಕೂಲಿಂದ ರಜಾ ಇತ್ತು ಅಂದ್ಬಿಟ್ಟು ನಾನು ಮನೆಗೆ ಹೋಗ್ಬಿಟ್ಟೆ. ನಾವು ಟಿ ವಿ ನಿಮ್ಮ ಇದರಲ್ಲೇ ನೋಡ್ಬಿಟ್ಟು ಆಮೇಲೆ ಅಣ್ಣಗೆ ಫೋನ್ ಮಾಡಿದೆ, ಹಿಂಗಾಗೈತಿ ಅಂದ್ಬಿಟ್ಟು ಹೇಳಿದ್ರು. ಅದಕ್ಕೆ ಇಲ್ಲಿಂದ ಇಲ್ಲಿ ಬಂದು ಅವರು ಬ್ಯಾಂಕಲ್ಲೇ ಇದ್ದಾರೆ, ಅದೇ ಹಾರ್ಟ್ ಅಟ್ಯಾಕ್ ಆಗಿದೆ ಅಂತ ಹೇಳಿದ್ರು. ಅದು ಗೊತ್ತಿಲ್ಲ, ನಾನು ಫೋನ್ ಮಾಡಿದ್ರು ಅಷ್ಟೇ ಬೆಳಿಗ್ಗೆ, ನನಗೆ ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ, ಅದು ಗೊತ್ತಿಲ್ಲ ನಮ್ಗೆ. ಆಮೇಲೆ ನಾನು ಫೋನ್ ಮಾಡಿದ್ಕ ಹಿಂಗಂದ್ರು, ನಾನು ಬ್ಯಾಂಕಲ್ಲಿ ಇದ್ದೀನಿ ನಾಳೆ ಬರ್ತೀನಿ ಅಂತ. ಅವರು 3 ಜನ, 3 ಜನ ಇದ್ರು, ಅಣ್ಣ ಅಕ್ಕ ಮಗು, ಆಮೇಲೆ ಅವ್ರ ತಂದೆ ತಾಯಿ ಬರೋರು, ಅಮ್ಮ ಎಲ್ಲ ಚೆನ್ನಾಗಿದ್ರು. ತುಂಬ ನಮ್ಗೆ ನೋವತ್ತದಣ್ಣ, ಚೆನ್ನಾಗಿ ನಮ್ಮನ್ನೆಲ್ಲ ಸ್ಪಂದಿಸ್ತಾ ಇದ್ರು, ಏನೇ ಆದರೂ ನಮಗೆಲ್ಲ ಇದು ಮಾಡ್ತಾ ಇದ್ರು. ಸಖತ್ ನೋವತ್ತದ. ನಮ್ಮ ಹೆಸರು ಆಂಜನೇಯ ಗೌಡ. ನ್ಯೂಸ್ ಫಸ್ಟ್ ಪ್ರತಿ ಕ್ಷಣ ನಿಮ್ಮೊಂದಿಗೆ.